ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಟು ಅವರ್ ಚಾನಲ್. ನೋಡಿ, ನಾನು ಇವತ್ತು ನಿಮಗೆ ಮಾರ್ಕ್ಯೂ ಓವನನ್ನು ಯೂಸ್ ಮಾಡಿಕೊಂಡು ಕ್ರಿಸ್ಮಸ್ ಹಬ್ಬ ಮತ್ತು ನ್ಯೂ ಇಯರ್ಗೆ ನಾನು ನಿಮಗೆ ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವೆನಿಲಾ ಟುಟಿ ಫ್ರೂಟಿ ಕೇಕ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ಹೆಲ್ದಿಯಾಗಿರುವಂಥ ಒಂದು ಟುಟಿ ಫ್ರೂಟಿ ಕೇಕನ್ನು ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಇದರದ್ದು ಕೇಕ್ದು, ವೆನಿಲಾ ಟುಟಿ ಫ್ರೂಟಿ ಕೇಕ್ದು. ನೋಡಿ ಯಾವ ರೀತಿಯಾಗಿ ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದೆ ಅಂತ. ಮಕ್ಕಳಿಗೂ ಕೂಡ ಇದು ಇಷ್ಟ ಆಗ್ತದೆ ತಿನ್ನಲಿಕ್ಕೆ. ತುಂಬ ಚೆನ್ನಾಗಿ ಬಂದಿದೆ, ನೋಡಿದ್ರೇ ತಿನ್ನಬೇಕಂತ ಅನ್ನಿಸ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ. ನೋಡಿ, ಇವಾಗ ಇದನ್ನು ಹೇಗೆ ಮಾಡೋದು ನಿಮಗೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ನೋಡಿ ನಾನು ಒಂದು 2 ಮೊಟ್ಟೆಯನ್ನು ಹಾಕ್ಕೊಂಡ್ಬಿಟ್ಟು ಕೇಕ್ ಮಾಡ್ಕೊತಾ ಇದ್ದೀನಿ. ನಾನು ಸುಮಾರು ಒಂದು 1/4 kg ಆಗೋಷ್ಟು ಮೈದಾವನ್ನು ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಅದಕ್ಕೆ ನಾನು ಇವಾಗ 2 ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, 2 ಮೊಟ್ಟೆ ಹಾಕಿದರೆ ಚೆನ್ನಾಗಿ ಬರ್ತದೆ ಸ್ಪಾಂಜಿಯಾಗಿ. ನೋಡಿ, ಅದ್ರದ್ದು ಶೆಲ್ ಬೆಳೆದಿರೋ ಥರ, ಅಂದರೆ ಮೊಟ್ಟೆದ ಮೇಲಿಂದು ಶೆಲ್ ಅದು ಬೆಳೆದಿರೋ ಥರ ಮೊಟ್ಟೆಯನ್ನು ಹೊಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. 2 ಮೊಟ್ಟೆ ಸಾಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನೋಡಿ, ಇವಾಗ ಮೊಟ್ಟೆ ಅಷ್ಟೇ ನಾನು ಒಂದು 2-3 ನಿಮಿಷ ಏನು ಮಾಡಿದ್ದೀನಿ, ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಅಷ್ಟೇ ಹಾಕ್ಕೊಂಡ್ಬಿಟ್ಟು ನೋಡಿ, ಇವಾಗ ಒಂದು ಬೌಲ್ನಷ್ಟು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಇದನ್ನು ಸಹ ನೀವು ಬ್ಲೆಂಡ್ ಮಾಡ್ಕೋಬೇಕು. ಅದಕ್ಕೆ ನೋಡಿ, ನಾನು ಒಂದು 50 ಗ್ರಾಮ್ನಷ್ಟು 50 ಗ್ರಾಮ್ನಷ್ಟು ಬಟರನ್ನು ತೆಕ್ಕೊಂಡಿದ್ದೀನಿ. ನೋಡಿ, ಈಗ ಸಕ್ಕರೆ, ಬೆಣ್ಣೆ ಮತ್ತು ಮೊಟ್ಟೆ ಚೆನ್ನಾಗಿ 3 ಬ್ಲೆಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 2-3 ನಿಮಿಷ ಬ್ಲೆಂಡ್ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನೋಡಿ ವೆನಿಲಾ ಎಸೆನ್ಸನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಅದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಚೆನ್ನಾಗಿ ಮಾಡ್ಕೋಬೇಕು ಬ್ಲೆಂಡ್ ಅದನ್ನು. ಇವಾಗ ಒಂದು ತೋಪಿಗೆ, ಅಂದರೆ ಮಿಕ್ಸಿಂಗ್ ಬೌಲ್ಗೆ ನಾನು ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಈ ಬೌಲಿಂದ ನಾನು ಒಂದು 2 ಬೌಲ್ನಷ್ಟು ಮೈದಾ ತಕ್ಕೊಂಡಿದ್ದೆ. ಅದರದ್ದು ಸೇಮ್ ಬೌಲ್ನಷ್ಟು 1 ಕಪ್ನಷ್ಟು ಸಕ್ಕರೆ ತಕ್ಕೊಂಡಿದ್ದೆ. 2 ಬೌಲ್ನಷ್ಟು ಮೈದಾ ಇದೆ. 1 ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಬೇಕಿಂಗ್ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದಕ್ಕೆ ಒಂದು ಅರ್ಧ ಕಪ್ನಷ್ಟು, ಸೇಮ್ ಸ್ಪೂನಿಂದ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಇದನ್ನು ಜರಡಿ ಹಿಡಿದಿಟ್ಕೊಂಡಿದ್ದೆ ಮೈದಾ ಹಿಟ್ಟು. ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಆವಾಗ ಮಾಡಿಟ್ಕೊಂಡಿದ್ದೆ, ಜರಡಿ ಇಟ್ಕೊಂಡಿದ್ದೆ, ಮಿಕ್ಸ್ ಮಾಡಿದ್ದು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ನೋಡ್ಕೊಂಡ್ಬಿಟ್ಟು ಹಾಕ್ಕೊಂಡು. ನೋಡಿ, ಇವಾಗ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಲೋಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟ್ ಸ್ವಲ್ಪ ಇದಕ್ಕೆ ನೋಡಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು, ಅಂದರೆ ಮೊಟ್ಟೆ ಇದು ಮಿಕ್ಸಿ ಮಾಡ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಅದು ಹಿಟ್ಟು ಕಲಿಸ್ತಾ ಇದ್ದೀನಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ಹಾಲು ಹಾಕಬೇಕಾಗ್ತದೆ. ಸ್ವಲ್ಪ ಗಟ್ಟಿಯಾಗಿದೆ. ಅಷ್ಟರಲ್ಲೇ ನಾವು ಮೈಕ್ರೋ ಓವನನ್ನು ಪ್ರೀ ಹೀಟ್ಗೆ ಇಟ್ಕೋತಾ ಇದ್ದೀನಿ. ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ಮಾರ್ಕ್ಯೂ ಓವನನ್ನು. ಕನ್ವೆಕ್ಷನ್ ಮೋಡ್ಗೆ ಬಂದುಬಿಟ್ಟು ನಾನು 180 ಡಿಗ್ರಿ ಇಟ್ಕೊಂಡಿದ್ದೆ. ಒಂದು 15 ಮಿನಿಟ್ಸ್ನಷ್ಟು ನಾನು ಪ್ರೀ ಹೀಟ್ ಮಾಡಿ ಇಟ್ಕೊಂಡಿದ್ದೀನಿ. 180 ಡಿಗ್ರಿ 15 ಮಿನಿಟ್ಸು ಪ್ರೀ ಹೀಟ್ ಮಾಡಿ ಇಟ್ಕೋಬೇಕು ಓವನನ್ನು. ನಾವು ಪ್ರೀ ಹೀಟ್ ಮಾಡಿ ಇಟ್ಕೊಂಡ್ಬಿಟ್ಟು ಬ್ಯಾಟ್ರನ್ನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಟರ್ನ್ ಮಾಡ್ತಾ ಇರಬೇಕು. ಜಾಸ್ತಿ ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಮತ್ತು ಫುಲ್ ದಪ್ಪನೂ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಬ್ಯಾಟರು ಮೀಡಿಯಮ್ ಆಗಿರಬೇಕು. ಇವಾಗ ನೋಡಿ, ಒಂದು
2 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕೋದ್ರಿಂದ ಇದು ಕೇಕ್ದು ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರ್ತದೆ, ಸಾಫ್ಟಾಗಿ ಬರ್ತದೆ. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ನೀವು ಹಾಲನ್ನು ಯೂಸ್ ಮಾಡಬೇಕಾಗ್ತದೆ. ಜಾಸ್ತಿ ಒಮ್ಮೆಲೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ನೋಡಿ, ಈ ರೀತಿಯಾಗಿರಬೇಕು ಕೇಕ್ ಬ್ಯಾಟ್ರು. ನೋಡಿ, ಇವಾಗ ಇದಕ್ಕೆ ಬ್ಯಾಟರ್ ರೆಡಿಯಾಗಿದೆ. ಕೇಕ್ದು ಮೌಲ್ಡು ನಾನು ರೌಂಡ್ ಶೇಪ್ದು ಮೌಲ್ಡ್ ತಗೊಂಡಿದ್ದೀನಿ. ಇದು ಮೌಲ್ಡು. ಇವಾಗ ನೋಡಿ, ಇದಕ್ಕೆ ಈ ಮೌಲ್ಡ್ಗೆ ನಾನು ಸ್ವಲ್ಪ ಬಟರನ್ನು ಹಚ್ಕೋತಾ ಇದ್ದೀನಿ. ಬಟರು ಇಲ್ಲಾಂದರೆ ಆಯಿಲ್ ಸಹ ನೀವು ಇದನ್ನು ಹಚ್ಕೊಬೋದು. ನಾನಿಲ್ಲಿ ಬಟರ್ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಬಟರನ್ನು. ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತೀರಿ ಅಷ್ಟೇ ಚೆನ್ನಾಗಿ ಕೇಕು ಬಿಟ್ಕೊಂಡು ಬರ್ತದೆ. ಬೇಕಾದ ನಂತರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಒಂಚೂರು ಮೈದಾ ಡಸ್ಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕಡೆ ಮೈದಾ ಹಾಕ್ಕೊಂಡು ಚೆನ್ನಾಗಿ ಡಸ್ಟ್ ಅಂದರೆ ಮೈದಾವನ್ನೆಲ್ಲ ಕಡೆ ಹಾಕ್ಕೊಂಡ್ಬಿಟ್ಟು ಸವರ್ಕೊಂಡ್ಬಿಡಿ ಎಲ್ಲನೂ. ಈ ರೀತಿಯಾಗಿ ಪ್ಯಾನ್ ರೆಡಿ ಆಯಿತು. ಇವಾಗ ನೋಡಿ, ಬ್ಯಾಟರ್ ರೆಡಿಯಾಗಿದೆ. ಅದಕ್ಕೆ ನೋಡಿ, ನಾನು ಟೂಟಿ ಫ್ರೂಟಿ ಮತ್ತು ಒಣ ದ್ರಾಕ್ಷಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಬ್ಯಾಟರ್ ರೆಡಿಯಾಗಿದೆ. ಮೌಲ್ಡಿಗೆ ಹಾಕ್ಕೋತಾ ಇದ್ದೀನಿ ನಾನು. ಇವಾಗ ನೋಡಿ, ನಿಧಾನವಾಗಿ ಮೌಲ್ಡಿಗೆ ಹಾಕ್ಕೊಂಡ್ಬಿಟ್ಟು ನೋಡಿ, ಇವಾಗ ಹಾಕಿದ ಕೂಡಲೇ ನೋಡಿ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಾಯಿದೆ. ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು ಬ್ಯಾಟರು, ಕೇಕ್ ಬ್ಯಾಟರು. ನೋಡಿ, ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೇ ನೋಡಿ, ಈ ರೀತಿಯಾಗಿ ಟ್ಯಾಪ್ ಮಾಡಿ ಸ್ವಲ್ಪ, ಅಂದರೆ ಏನಾದರೂ ಬಬಲ್ಸ್ ಅದು ಇದ್ದರೆ ಮಾಡಿದರೆ ಅದು ಹೊರಗಡೆ ಬರ್ತದೆ. ನೋಡಿ, ಬಬಲ್ಸ್ ಬರ್ತಾಯಿದೆ. ಟ್ಯಾಪ್ ಮಾಡೋದ್ರಿಂದ ಏರ್ ಏನಾದರೂ ಇದ್ದರೆ ಒಳಗಡೆಯಿಂದ ಏರು ಫ್ರೀ ಆಗಿಬಿಡ್ತದೆ. ನೋಡಿ, ಮೇಲ್ಗಡೆ ನೋಡಿ, ನಾನು ಇವಾಗ ಇದಕ್ಕೆ ಟೂಟಿ ಫ್ರೂಟಿಯನ್ನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಡೆಕೋರೇಷನ್ ಮತ್ತು ಗಾರ್ನಿಷ್ಗೆ. ಈ ರೀತಿ ಹಾಕ್ಕೊಂಡ್ಬಿಟ್ಟು ಇವಾಗ ನೋಡಿ, ಕೇಕ್ ಬ್ಯಾಟರ್ ರೆಡಿ ಆಯಿತು. ಅಷ್ಟರಲ್ಲಿ ನೋಡಿ, ನಮ್ಮದು ಪ್ರೀ ಹೀಟ್ ಮಾಡಿ ಇಟ್ಕೊಂಡಿದ್ದೆಯಲ್ಲ ಓವನು, ಅದು ಪ್ರೀ ಹೀಟ್ ಆಗಿದೆ. ಇವಾಗ ಒಂದು 15 ನಿಮಿಷ ಆಯಿತು. ಇವಾಗ ನೋಡಿ, ಸೆಂಟ್ರದಲ್ಲಿ ಮೌಲ್ಡನ್ನು ಇಟ್ಕೋತಾ ಇದ್ದೀನಿ. ಅದು ಗ್ಲಾಸದು ಸೆಂಟ್ರದಲ್ಲಿನೇ ಇಟ್ಕೋಬೇಕು, ಸರಿಯಾಗಿ ಕರೆಕ್ಟಾಗಿ ಇಟ್ಕೋಬೇಕು. ಇವಾಗ ಕನ್ವೆಕ್ಷನ್ ಮೋಡು 180 ಡಿಗ್ರಿ ನೋಡಿ, 180 ಡಿಗ್ರಿ. ದೆನ್ ಇದನ್ನು ನೋಡಿ, ನಾನಿಲ್ಲೊಂದು 35 ನಿಮಿಷ ಇಟ್ಕೋತಾ ಇದ್ದೀನಿ ಬೇಕಾಗಲಿಕ್ಕೆ. 35 ಸೆಕೆಂಡ್ಸ್ವರೆಗೂ ನಾವು ಇದನ್ನು ಕೇಕನ್ನು ಬೇಕ್ ಮಾಡ್ಕೊಬೋದು. ನೋಡಿ, ಇವಾಗ ಸ್ಟಾರ್ಟ್ ಆಯಿತು. ನೋಡ್ಬೋದು ನೋಡಿ, ಇಲ್ಲಿ ಒಳಗಡೆಯಿಂದ ರೊಟೇಟ್ ಆಗ್ತಾ ಇದೆ ಕೇಕ್ ಮೌಲ್ಡು. ಸ್ಲೋಲಿ ಬೇಕಾಗ್ತಾ ಬರ್ತದೆ. ನೋಡಿ ಫ್ರೆಂಡ್ಸ್, ಸ್ಲೋಲಿ ಬೇಕಾಗ್ತಾ ಇದೆ. ಒಂದು 35 ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಬರ್ತದೆ ಕೇಕು. ನೋಡಿ, ಟೈಮಿಂಗು 9 ನಿಮಿಷ 21 ಸೆಕೆಂಡ್ಸ್ ಇದೆ ಇನ್ನು ಕೇಕ್ ಆಗಲಿಕ್ಕೆ. ನೋಡಿ, ಯಾವ ಥರ ಚೆನ್ನಾಗಿ ಕೇಕ್ ಉದ್ಕೊಂಡು ಬಂದಿದೆ ಅಂತ ನೋಡ್ಬೋದು ನಾವು ಇಲ್ಲಿ. ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಬಟ್ ನೋಡಿ, ಕರೆಕ್ಟಾಗಿ ನೋಡಿದರೆ ಚೆನ್ನಾಗಿ ಗೊತ್ತಾಗ್ತದೆ ಕೇಕ್ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಉಬ್ಕೊಂಡಿದೆ ಅಂತ. ನೋಡಿ ಫ್ರೆಂಡ್ಸು, ಇವಾಗ ಟೈಮ್ ಅಪ್ ಆಯಿತು. ಟೈಮ್ ಅಪ್ 00 ತೋರಿಸ್ತಾ ಇದೆ ಟೈಮರು. ಸೊ ಇವಾಗ ನಮ್ಮ ಕೇಕ್ ರೆಡಿಯಾಗಿದೆ. ನೋಡಿ, ಇವಾಗ ನಾವು ಡೋರನ್ನು ಓಪನ್ ಮಾಡಿ ನೋಡ್ತಾ ಇದ್ದೀವಿ. ನೋಡಿ, ವಾವ್, ಚೆನ್ನಾಗಾಗಿದೆ ಕೇಕು. ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ.
ನೋಡಿ ಫ್ರೆಂಡ್ಸ್, ಕೈಗೆ ಮಿಠಾಯಿನ ಹಾಕ್ಕೊಂಡ್ಬಿಟ್ಟು ಕೇಕ್ದು ಮೋಲ್ಡನ್ನು ಹೊರಗಡೆ ತೆಕ್ಕೊಳ್ತಾ ಇದ್ದೀವಿ. ಬಿಸಿ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಕು. ಬೇಕು ಕೂಡ ಆಗಿದೆ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ನೋಡಿ ಇವಾಗ ನೋಡಿ ಕೈಯಿಂದ ಟಚ್ ಮಾಡಿದರೆ ಏನು ಕೈಗೆ ತಾಗ್ತಾ ಇಲ್ಲ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಮಾರ್ಕ್ಯೂ ಓವನನ್ನು ಯೂಸ್ ಮಾಡಿಕೊಂಡು ನಾವಿವತ್ತು ಕೇಕನ್ನು ಮಾಡಿದ್ದೀವಿ. ನೋಡಿ, ಒಂದು ನೈಫಿಂದ ಕೇಕ್ ಬೇಕಾಗಿದೆಯಲ್ಲ ಅಂತ ಚೆಕ್ ಮಾಡ್ಕೊಬೋದು. ಕೇಕಿಗೆ ಅಂದರೆ ನೈಫಿಗೆ ಏನೂ ತಾಗಿಲ್ಲ ಬ್ಯಾಟರು, ಸೊ ಹೀಗಾಗಿ ಅದು ಆಗಿದೆ ಅಂತ ಅರ್ಥ. ನೋಡಿ ಇವಾಗ ಕೇಕ್ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀವಿ. ಬಿಸಿ ಇದೆ ಇನ್ನೂ ಸ್ವಲ್ಪ. ನೋಡಿ, ಒಂದು ಮೇಲ್ಗಡೆ ಒಂದು ಪ್ಲೇಟ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಕೈಗೆ ಏನೂ ತಾಗಿಲ್ಲ ಅಂತಂದರೆ ಸರಿಯಾಗಿ ಬೇಕಾಗಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಕಲರು ಚೆನ್ನಾಗಿ ಬಂದಿದೆ ಅದರದ್ದು ಕೇಕ್ದು. ಇವಾಗ ಫ್ಲಿಪ್ ಮಾಡ್ಕೊಂಡ್ಬಿಟ್ಟು ಕೇಕನ್ನು ಮೌಲ್ಡಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿಯಾಗಿದೆ ಫ್ರೆಂಡ್ಸ್. ನೋಡಿ, ನಿಧಾನವಾಗಿ ತೆಕ್ಕೋತಾ ಇದ್ದೀನಿ. ನೋಡಿ ಇವಾಗ ಓಪನ್ ಮಾಡ್ಕೋತಾ ಇದ್ದೀವಿ ನಿಧಾನವಾಗಿ. ಅಷ್ಟು ಜಾಸ್ತಿ ಹಿಡ್ಕೊಂಡಿಲ್ಲ. ನೋಡಿ, ಇವಾಗ ಕ್ರಿಸ್ಮಸ್ ಹಬ್ಬಕ್ಕೆ ಮತ್ತು ನ್ಯೂ ಇಯರ್ಗೆ ನೀವು ಕೂಡ ಮಾರ್ಕ್ಯೂ ಓವನ್ನ ನಿಮ್ಮ ಮನೇಲಿದ್ದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ಹೇಳಿ. ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.